ನಮಸ್ಕಾರ ಕನ್ನಡಿಗಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವೆರಿ ಗುಡ್ ಮಾರ್ನಿಂಗ್. ಆಫೀಸ್ ಕಡೆಗೆ ಓಡ್ತಾ ಇದ್ದೆ. ಆ್ಯಕ್ಚುಲಿ ನನಗೆ ಒಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ, ತೇಜಸ್ ಕಿರಣ್ ಕುಮಾರ್ ಅನಿಸುತ್ತೆ, ನೋಡ್ತೀನಿ ರೀ. ತೇಜಸ್ ಕಿರಣ್ ಕುಮಾರ್ ಇಂಜಿನಲ್ಲಿ ನಾಯ್ಸ್ ಇದೆ ಅಂತ. ಅದು ಆ್ಯಕ್ಚುಲಿ ಇಂಜಿನಲ್ಲಿ ನಾಯ್ಸ್ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅದು ನನಗೂ ಹಂಗೆ ಅನ್ನಿಸ್ತು. ಅದೇನು ಗೊತ್ತಾ, ಚೈನ್ ಸ್ಪ್ರಾಕೆಟ್ದು ಸೌಂಡು ಸೇರಿಸ್ಕೊಂಡು ನಂದು ಏನಾಗಿತ್ತಂದರೆ ಇದು ಲೂಸಾಗಿ ಹೋಗಿತ್ತು. ಈ ಪಾರ್ಟು ಹಿಂಗೆ ಅಂದರೆ ಒಳಗಡೆ ಅಲ್ಲಾಡ್ತಾಯಿತ್ತು. ಎರಡು ನಟ್ಟು ಲೂಸಾಗಿ ಹೋಗಿತ್ತು. ನಾನು ತೀರಾ ನೋಡ್ಕೊಂಡಿಲ್ಲ. ಒಂದು ಸತಿ ಗಾಡಿ ಓಡಿಸ್ಬೇಕಾದ್ರೆ ಹಿಂಗೆ ಅಲ್ಲಾಡಿಸ್ದೆ, ಲೂಸ್ ಅನ್ನಿಸ್ತು. ಸೊ ಹಂಗೆ ಬಿಟ್ಬಿಟ್ಟೆ. ಮೊನ್ನೆ ಚೇಂಜ್ ಮಾಡ್ಸೋಕೆ ಹೋದಾಗ ಇವೆರಡು ಟೈಟ್ ಮಾಡಿಕೊಂಡೆ. ಇವಾಗ ಆ್ಯಕ್ಚುಲಿ ನಾಯ್ಸ್ ಇಲ್ಲ ನಂದು ಅಷ್ಟೊಂದು. ಇಂಜಿನಲ್ಲಿ ನಾಯ್ಸು ಅಂತ ಏನಿಲ್ಲ ಬ್ರೋ ನನಗೆ. ಈ ಗಾಡಿಗಳೆಲ್ಲ ಹೋದ್ಮೇಲೆ ಕೇಳಿಸ್ಕೊಳ್ಳಿ ನೋಡಿ. ಇಂಜಿನಲ್ಲಿ ಯಾವುದೇ ಥರ ನಾಯ್ಸ್ ಇಲ್ಲ ಬ್ರೋ. ಸ್ವಲ್ಪ ಚಿಲ್ಲಿಂಗ್ ಥರ ಅದೇನೋ ಒಂದು ಪಾರ್ಟ್ ಇರುತ್ತೆ, ಲೂಸಾಗಿರ್ತಾವೆ ಅಷ್ಟೇ ಹೊರ್ತು ನೋಡಿ ಇಂಜಿನಲ್ಲಿ ಯಾವುದೇ ರೀತಿಯಾದ ನಾಯ್ಸ್ ಇಲ್ಲ. ಒಂದು ಸಣ್ಣ ಪುಟ್ಟ ಎಲ್ಲಾದರೂ ನಟ್ಟು ಬೋಲ್ಟು ಲೂಸ್ ಆಗಿರ್ತವೆ, ಅದು ಗೊತ್ತಲ್ವ, ಶೋರೂಮಲ್ಲಿ ಟೈಟ್ ಮಾಡಲ್ಲ. ಸೊ ಓಡಿಸ್ತಾ ಕೇಳಿಸ್ಕೊಳ್ಳೋಣ. ನನಗೆ ಗೊತ್ತಿರೋ ಪ್ರಕಾರ ಅದು ಚೈನ್ ಸ್ಪ್ರಾಕೆಟ್ದೆ ಬ್ರೋ ಸೌಂಡು, ಇನ್ನೇನಿಲ್ಲ. ಮತ್ತು ನೀವು ಹೆಲ್ಮೆಟ್ ಹಾಕ್ಕೊಂಡಾಗ ನಾಯ್ಸ್ ಇರಲ್ಲ. ಸಡನ್ನಾಗಿ ಹೆಲ್ಮೆಟ್ ತೆಗೆದ್ಬಿಟ್ಟು ಓಡಿಸಿದಾಗ ನಿಮಗೆ ಗಾಡಿ ತುಂಬ ಹಾರ್ಡ್ ಫೀಲ್ ಆಗುತ್ತೆ, ಒಂಥರ ಜಾಸ್ತಿ ನಾಯ್ಸ್ ಬರೋ ಥರ ಅನಿಸುತ್ತೆ. ಮೇ ಬಿ ಅದು ಇರ್ಬೋದು ನೋಡಿ. ಇವಾಗ ಯಾವುದೇ ಥರದ ಸೌಂಡ್ ಏನು ಫೀಲ್ ಆಗ್ತಾಯಿಲ್ಲ. ಇವಾಗ ಸಖತ್ ಸ್ಮೂತಾಗಿ ಅನ್ನಿಸ್ತಾ ಇದೆ. ಬಟ್ ಒಂದು ಚಿಲ್ಲಿಂಗ್ ಸೌಂಡ್ ಇದೆ, ಚಿಲ್ಲಿಂಗ್ ಥರ ಒಂಥರ ಚಿನ್ನ ಅಂತ ಸೌಂಡ್ ಇದೆ. ಅದು ಯಾವುದೋ ಒಂದು ನಟ್ಟೋ ಬೋಲ್ಟೋ ಏನೋ ಲೂಸ್ ಆಗಿದೆ, ಸಮಥಿಂಗ್ ಏನೋ ಇದೆ. ಅದನ್ನು ಚೆಕ್ ಮಾಡಿಸ್ಬೇಕು. ಅದನ್ನು ಖಂಡಿತ ನೆಕ್ಸ್ಟ್ ಸರ್ವಿಸ್ಗೆ ಹೋದಾಗ ನಾನು ಚೆಕ್ ಮಾಡಿಸ್ತೀನಿ. ಮತ್ತು ಇನ್ನೊಂದು ಏನಂದರೆ, ನಿಮ್ಮ ಡೌಟ್ನ ಅಲ್ಲೂ ಕೂಡ ಒಂದು ಸತಿ ಕೇಳ್ತೀನಿ. ಯಾಕಂದರೆ ಸರ್ವಿಸ್ ಅವ್ರನ್ನೂ ಕೇಳ್ತೀನಿ ನಾನು. ಸರ್, ನನ್ನ ಇಂಜಿನಲ್ಲಿ ನಾಯ್ಸ್ ಇದೆ, ಸ್ವಲ್ಪ ನಾಯ್ಸಿ ಫೀಲ್ ಆಗ್ತಾಯಿದೆ, ಸ್ವಲ್ಪ ಚೆಕ್ ಮಾಡಿ ಅಂತ ಹೇಳ್ತೀನಿ. ನೋಡೋಣ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಸೊ ಖಂಡಿತ ಕೇಳ್ತೀನಿ ಬ್ರೋ ನೆಕ್ಸ್ಟ್ ಸರ್ವಿಸಲ್ಲಿ. ನನಗನ್ಸಿದ್ದನ್ನು ಇವಾಗ ನಾನು ಹೇಳಿದೆ. ನನಗೆ ಆ ಫೀಲ್ ನಿಮ್ಗೆ ಏನಕ್ಕೆ ಅಷ್ಟು ಕೇಳಿಸ್ತಾ ಇದ್ದಿದ್ದಂದರೆ, ಚೈನ್ ಸ್ಪ್ರಾಕೆಟ್ ಸೌಂಡು ಪ್ಲಸ್ ಅದ್ರ ಜೊತೆಯಲ್ಲಿ ಏನಂದರೆ, ಆ ಸೈಲೆನ್ಸರ್ ಮೇಲೆ ಕ್ಯಾಪ್ ಇರುತ್ತಲ್ವ ಗಾರ್ಡು, ಆ ಗಾರ್ಡ್ ಲೂಸಾಗಿ ಹೋಗಿತ್ತು. ಅದೊಂದು, ಆ ಎರಡರಿಂದ ಅಷ್ಟೊಂದು ನಾಯ್ಸ್ ಬರ್ತಾಯಿದ್ದಿದ್ದು. ಸೊ ಇವಾಗ ಸದ್ಯಕ್ಕೇನು ನಾಯ್ಸ್ ಇಲ್ಲ, ಚೈನ್ ಸ್ಪ್ರಾಕೆಟ್ದು ಸೌಂಡ್ ಇಲ್ಲ, ಅದ್ರದ್ದು ಸೌಂಡ್ ಇಲ್ಲ. ನನಗೆ ಆರಾಮ್ ಅನ್ನಿಸ್ತಾ ಇದೆ. ಸೊ ನಿಮ್ಮ ಡೌಟ್ನ ನಾನು ನೆಕ್ಸ್ಟು ಸರ್ವಿಸ್ಗೆ ಹೋದಾಗ ಖಂಡಿತ ಕೇಳ್ತೀನಿ. ಸೊ ಇದು ಮ್ಯಾಟ್ರು. ನನಗೆ ಏನಂದರೆ, ನೀವು ಕಮೆಂಟ್ ಮಾಡ್ತಾಯಿದ್ರಲ್ವ, ಸೆಕೆಂಡ್ ಟೈಮ್ ಕಮೆಂಟ್ ಮಾಡ್ತಾಯಿದ್ದೀರಾ. ನನಗೂ ಒಂಥರ ಡೌಟ್ ಶುರು ಹೋಗಿತ್ತು. ಹೌದಾ ಗುರು, ಏನು ಇಷ್ಟೊಂದು ನಾಯ್ಸ್ ಕೇಳಿಸ್ತಾ ಇದೆಯಾ, ಏನು ಕತೆ ಅಂದ್ಬಿಟ್ಟು. ಬಟ್ ಅದು ಇನ್ನೊಂದು ಕೂಡ ವಿಷಯ ಏನಂದರೆ, ನಾನು ಫೋನಲ್ಲೇ ಎಡಿಟ್ ಮಾಡೋದು ವೀಡಿಯೋನ. ನಾನು ಆಡಿಯೋನೆಲ್ಲ ಅಷ್ಟೊಂದು ಎಡಿಟ್ ಎಲ್ಲ ಮಾಡಲ್ಲ. ಹೆಂಗೆ ರೆಕಾರ್ಡ್ ಆಗಿರುತ್ತೋ ಅದೇ. ನಾನು ಯಾವುದೇ ಥರದ ಎಡಿಟಿಂಗು ಲ್ಯಾಪ್ಟಾಪಲ್ಲಿ ಮಾಡಲ್ಲ. ನಾನು ಜಸ್ಟ್ ಫೋನಲ್ಲೇ ಮಾಡೋದು ನಾನು ಎಡಿಟಿಂಗು. ಸೊ ಅದರಿಂದನೂ ಕೇಳಿಸ್ತಾ ಇರ್ಬೋದು ಆ ಥರ. ನಿಮಗೂ ಅಷ್ಟು ಡೌಟ್ ಇದ್ದರೆ ಬೈ ಚಾನ್ಸ್ ಒಂದು ಸತಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಇಲ್ಲ ನಾನು ಚೆಕ್ ಮಾಡಿಸ್ಕೊಳ್ತೀನಿ, ಸರ್ವೀಸಲ್ಲಿ ಹೇಳ್ತೀನಿ ಅವ್ರು ಏನು ಹೇಳ್ತಾರೆ, ಒಂದು ಸತಿ ನೋಡೋಣ. ಸೊ ಇನ್ನೊಬ್ಬರು ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ದಾರೆ, ಪದ್ಮನಾಭನಗರಲ್ಲೋ ಎಲ್ಲೋ ಒಂದು ಸರ್ವಿಸ್ ಚೆನ್ನಾಗಿದೆ, ರ್ಯಾಲಿ ಎಡಿಷನ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಅದನ್ನು ಒಂದು ಸತಿ ನೆಕ್ಸ್ಟ್ ಅದನ್ನೇ ಟ್ರೈ ಮಾಡೋದು ನಾನು. ಸೊ ನೋಡೋಣ ಹೆಂಗಿರುತ್ತೆ ಸರ್ವೀಸು. ಚೆನ್ನಾಗಿದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ಕೊಳ್ತೀನಿ. ನಾನು ಅವ್ರಿಗೆ ಫಸ್ಟೇ ಹೇಳ್ಬಿಡ್ತೀನಿ, ಗುರು ನೀವು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಚೆನ್ನಾಗಿ ಮಾಡಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ, ಏನಿದೆಯೋ ಓಪನ್ ಆಗಿ ಹೇಳ್ತೀನಿ ಅಂತಲೇ ಹೇಳ್ತೀನಿ ಗುರು.
ಕರೆಕ್ಟ್ ಅಲ್ವಾ? ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿದೆ ಅಂತಲೇ ಹೇಳೋಣ. ಚೆನ್ನಾಗಿ ಮಾಡಿದ್ರು ಕೂಡ ಚೆನ್ನಾಗಿ ಮಾಡಲ್ಲ ಇವರು ಅಂತ ಹೇಳೋದಕ್ಕೆ ಅವ್ರಿಗೇನು ನಾವೇನು ದುಶ್ಮನ್ಗಳ ಗುರು? ಅವ್ರಿಗೆ ಕಾಸು ಕೊಡ್ತೀವಿ ಗಾಡಿ ಸರ್ವಿಸ್ ಮಾಡಿಕೊಡು ಅಂತ, ಅದಕ್ಕೆ ತಕ್ಕಂತೆ ಕರೆಕ್ಟಾಗಿ ಸರ್ವಿಸ್ ಮಾಡಿಕೊಟ್ರೆ ನಾವು ಹ್ಯಾಪಿಯಾಗಿರ್ತೀವಿ. 4 ಜನಕ್ಕೂ ಹೇಳ್ಬೋದು, ಗುರು ಇವ್ರು ಸಕ್ಕದಾಗಿ ಮಾಡ್ತಾರೆ ಸರ್ವೀಸು, ಇಲ್ಲಿ ಮಾಡಿಸ್ಕೋಬೋದು, ವರ್ತು ಬೆಟರು ಅಂತ ಹೇಳ್ತೀವಿ. ಸೊ ನಾವಿವಾಗ ಟನಲಲ್ಲಿದ್ದೀವಿ. ಯಾವ ಟನಲ್ಲು? ಲೇ ಲಡಾಖ್ ಹೋಗೋ ಟನಲ್ ಅಲ್ಲ, ನಾಯಂಡಲ್ಲಿ ಟನಲ್ ಇದು. ಇಲ್ಲಿ ಯಾವಾಗಲೂ ಮಳೆ ಬೀಳ್ತಾನೆ ಇರುತ್ತೆ. ನೀವು ರೈನಿ ಸೀಸನಲ್ಲಿ ಬಂದರೆ ಅಂತೂ ಫಾಲ್ಸ್ ಆಗೋಗಿರುತ್ತೆ. ನಾರ್ಮಲ್ ಟೈಮ್ ಬಂದರೆ ಎನಿ ಟೈಮ್ ನಿಮ್ಮ ಮೇಲೆ 1-2 ಡ್ರಾಪ್ ಅನ್ನೋದು ಬಿದ್ದೇ ಬೀಳುತ್ತೆ. ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಗುರು. ಇಲ್ಲೇ 7:30 ಆಗೋಯ್ತು. ನಾನು 7 ಗಂಟೆಗೆ ಆಫೀಸಲ್ಲಿ ಇರಬೇಕಿತ್ತು ಲಾಗಿನ್ನು. ನಮ್ಮ ಅಮ್ಮ ಎದ್ದು ಉಪ್ಪಿಟ್ಟು ಮಾಡಿಕೊಡೋ ಅಷ್ಟೊತ್ತು ಲೇಟ್ ಆಯಿತು. ಉಪ್ಪಿಟ್ಟು ಮಾಡೋದು 2 ನಿಮಿಷ, ಬಟ್ ಅವ್ರು ಎದ್ದಿದ್ದು ಲೇಟು. ನಾನು ಎದ್ದೊಳ್ಳಿಲ್ಲ, ಬಿಡು ಮಲ್ಕೊಳ್ಳೋಣ ಅಂತ. ಲೇಟ್ ಆದರೆ ಆಯಿತು, ಆಮೇಲೆ ನೋಡ್ಕೊಳ್ಳೋಣ ಅನ್ನಿಸ್ತು. ಬಟ್ ಇವಾಗ ಆದರೂ ತೊಂದರೆ ಇಲ್ಲ ಗುರು, ನಾವೇನೋ ಒಂದು ಜುಗಾಡ್ ಮಾಡೇ ಮಾಡ್ತೀವಿ. ಫೋನಲ್ಲೇ ಲಾಗಿನ್ ಆಗ್ಬಿಟ್ಟಿರ್ತೀವಿ. ಏನೋ ಒಂದು ದಾರಿ ಹುಡುಕೋಬೇಕಲ್ವಾ? ನಾನು ಸ್ಟ್ರೈಟಾಗಿ ಹೊಡ್ಕೊಂಡೋದ್ರೆ ಆಫೀಸ್ಗೆ ಏನು ಲೇಟ್ ಆಗೋಲ್ಲ. ನಮ್ಮದು ಏನೋ ಒಂದು ಈ ಥರ ವೀಡಿಯೋ ಅದು ಇದು ಇಟ್ಕೊಂಡಿರ್ತೀವ, ನಿಲ್ಲಿಸಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೋಗೋ ಅಷ್ಟೊತ್ತು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಬ್ರೋ ನಿಮಗೆ ಅರ್ಥ ಆಗಿರುತ್ತೆ ಅನಿಸುತ್ತೆ ಬ್ರೋ. ಏನಿಲ್ಲ, ನಂದು ಅದು ನಾಯ್ಸ್ ಬರ್ತಾಯಿದ್ದಿದ್ದೆ ಚೈನ್ ಸ್ಪ್ರಾಕೆಟ್ದು ಮತ್ತು ಕ್ಯಾಪ್ದು. ಬಟ್ ಒಂದು ಹೇಳ್ತೀನಿ, ನನ್ನ ಗಾಡಿಯಲ್ಲಿ ನಾಯ್ಸ್ ಒಂದಿದೆ, ಅದು ಇಂಜಿನ್ ಹತ್ರ ಯಾವುದೋ ಒಂದು ಚಿಲ್ಲಿಂಗ್ ಸೌಂಡ್ ಬರುತ್ತೆ, ಚಿಲ್ ಅಂತ. ಅದೇನಂತ ನೆಕ್ಸ್ಟ್ ಟೈಮ್ ನಾನು ಕೇಳ್ಕೊಳ್ತೀನಿ. ಅದೊಂದು ಆಗೋದ್ರೆ ನಂದು ಆಲ್ಮೋಸ್ಟು ಏನು ನಾಯ್ಸ್ ಇರೋಲ್ಲ. ಆ ವಿಡಿಯೋಲ್ಲಿ ನೆಕ್ಸ್ಟ್ ಬರೋ ವಿಡಿಯೋಲ್ಲಿ ನಿಮಗೆ ಅರ್ಥ ಆಗುತ್ತೆ. ಇವಾಗ ಸೂಪರಾಗಿದೆ ಗುರು, ಇಂಜಿನ್ ಸ್ಮೂತಾಗಿ. ನಂದು ಹಳೆ ಸ್ಪ್ರಾಕೆಟ್ ಇದ್ದಾಗ ಏನಾಗೋದು ಗೊತ್ತಾ, ಒಂದು 4-5 RPM ಸುಮ್ಮನೆ ಹಂಗೇ ರೈಸ್ ಮಾಡ್ಕೊಂಡೋದ್ರೆ ಫುಲ್ಲಲ್ಲ, ಒಂದು ಚೂರಲ್ಲೇ ಇಂಜಿನ್ ಒಂಥರ ಎಳ್ದಂಗೆ ಆಗೋದು ಹಿಂದಕ್ಕೆ. ಏರ್ ಫಿಲ್ಟ್ರ್ ಎಲ್ಲ ಬ್ಲಾಕ್ ಆಗಿ ಆ ಥರ ಆಗುತ್ತೆ ನೋಡಿ, ಆ ಫೀಲ್ ಬರೋದು ನನಗೆ. ನಾನೇನು ಅಂದ್ಕೊಂಡೆ, ಏನೋ ಚೇಂಜ್ ಮಾಡಿಬಿಟ್ಟವ್ರೆ, ಏನೋ ಆಗಿದೆ, ಏನೋ ಗಿಮಿಕ್ ಮಾಡೋರು ಇವರು ಅಂದ್ಕೊಂಡೆ. ಆದರೂ ಒಂದು ಡೌಟ್ ಇತ್ತು, ಚೈನ್ ಸ್ಪ್ರಾಕೆಟ್ದು ಇರ್ಬೋದಲ್ವ ಇದು ಅಂತ. ಸೊ ಅದಕ್ಕೆ ನಾನು ಯಾವುದೇ ಥರ ಕಂಪ್ಲೇಂಟ್ ಮಾಡಿಲ್ಲ ಅವ್ರಿಗೆ, ಶೋರೂಮ್ ಅವ್ರಿಗೆ. ಚೈನ್ ಸ್ಪ್ರಾಕೆಟ್ ಚೇಂಜ್ ಆದಮೇಲೆ ನೋಡೋಣ ಇರು ಅಂದ್ಬಿಟ್ಟು. ಸೊ ಚೈನ್ ಸ್ಪ್ರಾಕೆಟ್ ಚೇಂಜ್ ಆದಮೇಲೆ ಆ ಒಂದು ಇಶ್ಯೂ ಕ್ಲಿಯರ್ ಆಯಿತು, ಸಾರ್ಟ್ ಔಟ್ ಆಗೋಯ್ತು ಅದು. ಸೊ ಇವಾಗ ಏನು ಆ ಥರ ಪ್ರಾಬ್ಲಮ್ ಏನೂ ಇಲ್ಲ, ಇಂಜಿನ್ ಸ್ಮೂತಾಗಿ ನುಗ್ತಾ ಇದೆ. ಚೈನ್ ಸ್ಪ್ರಾಕೆಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ಚೈನ್ ಸ್ಪ್ರಾಕೆಟು. ಲೂಬಲ್ಲೇ ಮೇಂಟೈನ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೋಬೇಕು ಗುರು. ಚೈನ್ ಸ್ಪ್ರಾಕೆಟು ಅನುಭವಿಸ್ಬಿಟ್ಟಿದ್ದೀನಿ. 12,500 ಏನೋ ಅದು ನನಗೆ ಕತೆ ಕೊಟ್ಟಿರೋದು, ಆಯಿತಾ. 17,000ವರೆಗೂ ನಾನು ಅದನ್ನು ತಳ್ಳಿದ್ದೀನಿ ಅಂದರೆ ಎಷ್ಟು ಕಷ್ಟ ಆಯ್ತಂದರೆ ಅದರಲ್ಲಿ. ಸುಮ್ಮನೆ ಒಂದು ರೌಂಡ್ ವಾಶ್ ಮಾಡಿದಾಗ, ಲೂಬ್ ಮಾಡಿದಾಗ ಓಕೆ ಚೆನ್ನಾಗಿರುತ್ತೆ. ಮತ್ತೆ ಒಂದು ರೌಂಡ್ ಮಳೆ ಬಿತ್ತನ್ಕೋ, ಮಳೆ ಬಿದ್ದಾಗ ಮಣ್ಣು ಸಿಡಿಯುತ್ತಲ್ವ, ಆ ಮಣ್ಣು ಸಿಡಿದ ತಕ್ಷಣ ಶುರು ನಾಯ್ಸು, ಗರ್ರ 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 ಅಂತ. ಆ ಸೌಂಡು ನಿಮಗೆ ಏನೋ ನಾಯ್ಸ್ ಇದೆ, ಇಂಜಿನಲ್ಲಿ ಏನೋ ನಾಯ್ಸ್ ಬರ್ತಿದೆ ಅಂತ ಅನಿಸಿರಬಹುದು ಅಂತ ನನ್ನ ಅನಿಸಿಕೆ. ಸೊ ಅದನ್ನು ಕ್ಲಾರಿಫೈ ಮಾಡಿದ್ದೀನಿ. ಇವಾಗ ಏನಾದರೂ ನಾಯ್ಸ್ ಬರ್ತಿದೆಯಾ? ಇಲ್ಲ ಬ್ರೋ, ಸಿಕ್ಕಾಪಟ್ಟೆ ಸ್ಮೂತ್ ಆಗೋಗಿದೆ ಇಂಜಿನ್ನು. ಜಸ್ಟ್ ಒಂದು ಚೈನ್ ಸ್ಪ್ರಾಕೆಟಿಂದನೇ ಸಖತ್ ಸ್ಮೂತಾಗಿದೆ. ಈ ಸತಿ ನಿಮ್ದು ಏನೇ ಇರಲಿ ಡೌಟ್ ಅಂತೂ ಕ್ಲಿಯರ್ ಮಾಡ್ತೀನಿ. ಈ ಸತಿ ಹೋದಾಗ, ಸರ್ವೀಸ್ಗೆ ಹೋದಾಗ ಅಲ್ಲಿ ಕೇಳ್ತೀನಿ, ಇಂಜಿನಲ್ಲಿ ಸ್ವಲ್ಪ ನಾಯ್ಸಿ ಫೀಲ್ ಆಗ್ತಾಯಿದೆ ಅಂತ. ಅವರು ಏನಾದರೂ ಚೆಕ್ ಮಾಡ್ತೀನಿ ಅಂದಮೇಲೆ ಅದ್ರ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತಲೂ ಕೇಳ್ತೀನಿ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣಲ್ವಾ. ಸೊ ಗಾಯ್ಸ್, ಈ ವಿಡಿಯೋ ಬಂದ್ಬಿಟ್ಟು
ಪರ್ಟಿಕ್ಯುಲರಾಗಿ ಅವ್ರಿಗೆ ಅಂತಲೇ, ಯಾಕಂದರೆ 2-3 ಸತಿ ಕಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಪಾಪ ತುಂಬ ಡೌಟ್ ಇದೆಯೇನೋ, ಮತ್ತು ಅವ್ರ ಗಾಡಿ ಮೋಸ್ಟ್ಲಿ ಇಂಜಿನಲ್ಲಿ ನಾಯ್ಸ್ ಬರ್ತಿದೆಯೋ ಏನೋ ನನಗೆ ಗೊತ್ತಿಲ್ಲ ಕನ್ಫರ್ಮಾಗಿ. ಸೊ ಅವ್ರ ಡೌಟು ಕ್ಲಿಯರ್ ಆಗಿದ್ದರೆ ಒಳ್ಳೆಯದು. ಇಲ್ಲಾಂದರೆ ಇನ್ನೂ ನೆಕ್ಸ್ಟ್ ವೀಡಿಯೋಗೆ ನಾನು ಸರ್ವೀಸ್ಗೆ ಹೋದಾಗ ಕ್ಲಿಯರಾಗಿ ಕೇಳ್ತೀನಿ ಅದ್ರ ಬಗ್ಗೆ ಏನು ಅಂತ. ಬ್ರೋ, ನಿಮ್ಮ ಇಂಜಿನಲ್ಲಿ ಯಾವ ಥರ ನಾಯ್ಸ್ ಬರ್ತಾಯಿದೆ ಅಂತ ಕಮೆಂಟ್ ಕೂಡ ಮತ್ತೆ ಹಾಕಿ, ಇದೇ ಥರ ಇದೆಯಾ ಅಥವಾ ಏನು ಎತ್ತ ಅಂದ್ಬಿಟ್ಟು ನನಗೆ ತಿಳಿಸ್ಕೊಡಿ ಹಂಗೆ ಕಮೆಂಟ್ ಮೂಲಕ. ಸೊ ಥ್ಯಾಂಕ್ ಯು ಗೈಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್ ಆ್ಯಂಡ್ ಲವ್ ಯು ಆಲ್. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡಿಸಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಸೈನಿಂಗ್ ಆಫ್. ವಿಕಿ ಗುರು, ಡಿಂಪಲ್ ವಿಕಿ, ಟಾಟಾ, ಲವ್ ಯು ಆಲ್.